ಕಲಿಯುಗದ ಭೀಮ. ಈ ಕಲಿಕೆ ಅವತಾರದ ಕಾನೂನನ್ನೇ ಅರಿಯದ ನೀನೊಬ್ಬ ಅಳಮಾರಿ ಸೋಮ. ಲೇ ಭೀಮ, ಈ ನರೇಂದ್ರ ಯಾರೆಂದು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ಗುರ್ತಿಲ್ಲದೆ ಬೆರೆತು ಹೋಗುವೆ ಈ ಮಣ್ಣಿನ ಕಣಕಣದಲ್ಲಿ. ಅದನ್ನೆಲ್ಲ ಅರ್ಥಕೊಂಡೆ ನಿನ್ನೊಡಲೆ ಹೋರಾಡಲು ಬಂದಿರುವೆ ಪುರುಷ ಶವವಾಗಿ. ಮಿಸ್ಟರ್ ನರೇಂದ್ರ, ಈ ಬಲ ಭೀಮ ಯಾರೆಂದು ನೀನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನನಗೆ ಸರಿಸಾಡಲು ಬಂದರೆ ಮಸನದ ಹಾದಿ ಸಂಪೂರ್ಣವಾಗಿ ಕಾದು ತುಳಿತಿದೆ ನಿನ್ನ ಹೆಸರಿನ ಮೇಲೆ. ಏ ಬಲ ಭೀಮ, ಬಲಿದ ಬಿಲ್ಲಾಳಾಗಿ ಬೆಳೆದು ನಿಂತಿರುವ ಈ ಮಲ್ಲನೊಡನೆ ಮಲ್ಲುವಿದ್ದಕ್ಕೆ ನಿಂತರೆ ನಿನ್ನ ಸೊಲ್ಲಡಗಿಸ ಬಿಡಲಾರ ಈ ಚಲಗಾರ. ಕಾಮಿನಿ ಕೊಂಚಣದ ಮಂಚವನ್ನೇರಿ ನಿಂತಿರುವ ನನಗೆ ನೀನು ಎದುರಾಗಿ ನಿಂತ ಮೇಲೆ ಕರಗದ ಅಂಚಿನಿಂದ ಆ ನಂಚಿನ ಕುಂಚಿನಿಂದ ಇಂಚಿಂಚಾಗಿ ಕತ್ತರಿಸಿ ಹಾಕುವೆ ಈ ನಿನ್ನ ಶರೀರವನ್ನು. ಬಾಯಿನ ಎದೆ ಹಾಲು ಕುಡಿದು ಮದವೇರಿ ಬೆಳೆದಿರುವ ಈ ಗಂಡ್ಯದ ಭೀಮನಿಗೆ ನೀನೇಕ್ಲೆ ನನ್ನ ಶಿರ ಕತ್ತರಿಸಲು ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಪ್ರತಿನಿತ್ಯ 10 ಕುಸ್ತಿಯ ಕಣದಲ್ಲಿ 10 ನಿಮಿಷಕ್ಕೊಂದು ಕುಸ್ತಿ ಗಡೆ ತೆಗೆದು ಕೇರಳದ ಗಂಡು ಹುಲಿ ಇದು. ತಾಕತ್ತಿನ ಚಲುವ ಚನ್ನಿಗಪ್ಪ ನೀನಾಗಿದ್ದರೆ ಬಾರ್ಲೆ ಮಗನೇ ಗಂಡ್ಸಾಗಿ ಮುಂದಕ್ಕೆ ಕುಸ್ತಿಯ ಕಣಕ್ಕೆ ಕುಸ್ತಿಯ ಕಣ. ಅದೇ ತಾಕತ್ತು ನಿನ್ನಲ್ಲಿದ್ದರೆ ಅಂದು ನಿನ್ನ ತಂಗಿಯ ಶೀಲ ತಿಂದು ಶವದ ಸಮೇತ ನಿನ್ನ ಮನೆಯ ಬಾಗಿಲಿಗೆ ಹಾಕಿದ್ರಲ್ಲ, ಆಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಪೌರುಷ. ನರೇಂದ್ರ, ಚಿಕ್ಕವನಿದ್ದಾಗಲೇ ಮರೆತು ಹೋದ ನನ್ನ ಕ್ರೋರಾಗ್ನಿ ಬೆಂಕಿಯನ್ನು ಮತ್ತಷ್ಟು ತುಪ್ಪ ಹಾಕಿ ಹೊತ್ತಿಸಿದಲ್ಲ ನನ್ನೊಡಲ ಬೆಂಕಿಯನ್ನು. ಲೇ ನರೇಂದ್ರ, ನನ್ನ ತಂಗಿಯ ಶೀಲ ತಿಂದು ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ 10 ಸೆಕೆಂಡ್ನಲ್ಲಿ ಶಿಖಂಡಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ಪುಟಿದ ಅವನ ಎದೆ ರಕ್ತದಿಂದ ನನ್ನ ಆತ್ಮವನ್ನು ಶಾಂತಿ ಮಾಡಿಕೊಳ್ಳದಿದ್ದರೆ ನಾನು ಕಲಿಯುಗದ ಭೀಮನೇ ಅಲ್ಲ. ಏ ಭೀಮ, ಇದೊಂದು ಸಮಯ ಹೋಗಲಿ. ಲೇ ಭೀಮ, ಯಾಕೆ ಶೇಡು ಶೇಡು ಎಂದು ಸಾಯುತ್ತಿರುವ ಹುಚ್ಚ? ಸುಮ್ಮನೆ ನನಗೆ ಅವಳನ್ನು ಒಪ್ಪಿಸಿ ಬಿಡುವುದಿಲ್ಲ. ತೋಳನ ಕೈಯಲ್ಲಿ ಕುರು ಸಿಲುಕಿಸಿ ಹೋಗುವಂತ ರಣಹೇಡಿಯಲ್ಲ ಈ ಬಲ ಭೀಮ. ಕರಕ್ಕೆ ಕಂಕಣ ಕಟ್ಟಿ ರಣವಿಳ್ಳ ಕೊಟ್ಟು ಹೋರಾಡಲೇಬೇಕೆಂದು ಈ ಧೀರ ನಿರ್ಧಾರಗೈದರೆ ಇಂಥ 10 ಹೆಣ್ಣು ಮಕ್ಕಳನ್ನು ನನ್ನ ಬೆನ್ನಿಗೆ ಕಟ್ಟಿಕೊಂಡು ನಿಮಗೆಲ್ಲ ಮೆಟ್ಟಿಸಿಳುವೆ ರಣ ಯುದ್ಧದಲ್ಲಿ. ಮಗನ ಗಂಡಸಾಗಿ ಮುಂದಕ್ಕೆ. ಏ ಭೀಮಾ, ಇದೊಂದು ಸಮಯ ಹೋಗಲಿ. ಮುಂದಿನ ಸಮಯದಲ್ಲಿ ಸಮಯ ಸಾಧಿಸುವೆ ಈ ನಿನ್ನ ಸಮರವನ್ನು. ಬರ್ತೀನಿ. ಮತ್ತೆ ಸಿದ್ಧನಾಗೋಣ ಈ ಹುಲಿರಾಯ. ದೀಪ, ಏನಿದಲ್ಲ ನಿನ್ನ ಅವಸ್ಥೆ? ಸಮಯಕ್ಕೆ ಸರಿಯಾಗಿ ಬಂತು. ನನ್ನ ಮಾನ ಪ್ರಾಣವನ್ನ ಕಾಪಾಡಿದ ನಿಮಗೆ ಕೋಟಿ ನಮಸ್ಕಾರಗಳು. ನಂದೊಂದು ಮಾತು ನಡೆಸ್ಕೊಡ್ತೀರಾ? ಅದೇನಂತ ಬೇಗ ಬಿಚ್ಚಿ ಹೇಳಬಾರದೆ ದೀಪ. ಶಾಂತಿ ಎಂಬ ಭಾರತದಲ್ಲಿ ಕ್ರಾಂತಿ ಕಹಳಿನ ಊದುತ್ತಾ ನಾನೇ ಬಲ್ಲಿದೆ ಎಂಬ ಹೋರಾಡಿದ ಇಂಥ ರೌಡಿಗಳಿಗೆ ಎದೆ ಉಬ್ಬಿಸಿ ನಿಂತು ಬೆತ್ತಲಾಗಿರುವ ಭಾರತಾಂಬೆ ರಕ್ಷಣೆಗೆಂದಿರುವ ನಿಮ್ಮಂಥ ಧೀರನ ಕೈ ಹಿಡಿಬೇಕೆನ್ನುವ ಆಸೆ ನಂದು. ದಯವಿಟ್ಟು ನನ್ನ ನಿಮ್ಮ ಮಡದಿಯಾಗಿ ಸ್ವೀಕರಿಸಿ ಅಂತ ಮಾಡಿ ಹಿಡಿದು ಬಿಡ್ಕೊಂಡು ಎದ್ದೇಳು ದೀಪ. ಆದರೆ ಇದಕ್ಕೆಲ್ಲ ನಿಮ್ಮಣ್ಣ ಅವನನ್ನು ನಾನು ಒಪ್ಪಿಸ್ತೀನಿ, ಅದರ ಚಿಂತೆ ಬೇಡ. ಆಯ್ತು ದೀಪ. ಚಂದ್ರನ ಹಿಂಬಾಲಿಸುತ್ತಾರೆ ಅಂತೆ ನೀ ನನ್ನ ಹಿಂಬಾಲಿಸಿ ಹಾಡುವ ನನ್ನೊಂದಿಗೆ. ಆಯ್ತು, ನಿಮ್ಮ ಇಷ್ಟದಂತೆ.
ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು ನನ್ನ